ಎಲ್ಲಾ
ಎಲ್ಲರಿಗೂ ಜೈ ಭೀಮ್, ಕ್ರಾಂತಿ ವಂದನೆಗಳು. ಇವತ್ತಿನ ದಿವಸ ಶ್ರೀ ತೋಂಟದಾರ್ಯ ಸಿದ್ಧಲಿಂಗ ಸ್ವಾಮಿಗಳು ಅನುಭವ ಮಂಟಪ ಆಳಂದದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಪುಸ್ತಕ ಬಿಡುಗಡೆ ಮತ್ತು ಸಂವಿಧಾನ ಸಮರ್ಪಣೆಯ ದಿನವನ್ನಾಗಿ ಇವತ್ತು ಆಚರಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಸರ್ವಧರ್ಮದ ಗುರುಗಳಿಗೂ ಮತ್ತು ಇವತ್ತು ಏನು ವಿಚಾರಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಲಿಕ್ಕೆ ಬಂದಂಥ ಬೆಂಗಳೂರಿನ ಖ್ಯಾತ್ಯ ಮತ್ತು ಚಿಂತಕರು, ಅಂಬೇಡ್ಕರ್ ಚಿಂತಕರು ಡಾಕ್ಟರ್ ಸಿ ಎಸ್ ದ್ವಾರಕಾನಾಥ್ ಸರ್ ಅವರು ಮತ್ತು ಶರಣ ಚಿಂತಕರು ಡಾಕ್ಟರ್ ಜೆ ಎಸ್ ಪಾಟೀಲ್ ಇವರಿಗೂ ನಾನು ಮೊದಲಿಗೆ ಇವತ್ತಿನ ಈ ಸಂವಿಧಾನದ ಸಮರ್ಪಣೆ ದಿನವನ್ನು ಆಚರಿಸಿದಂಥ ಎಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತೇನೆ. ಅದರ ಜೊತೆಗೆ ಇವತ್ತು ಈ ಕಾರ್ಯಕ್ರಮವನ್ನು
ಒಂದು ಎಲ್ಲ ರೀತಿಯಿಂದ ಶೋಭೆಯನ್ನು ತಂದುಕೊಟ್ಟಂಥ ಎಲ್ಲ ತಾಲೂಕಿನ ಜನರಿಗೆ ಶುಭಾಶಯವನ್ನು ಹೇಳಿ ಮತ್ತು ಇದರ ಜೊತೆಗೆ ಇವತ್ತಿನ ಈ ಸಂವಿಧಾನ ಕುರಿತು ನಮ್ಮ ಬದುಕಿನಲ್ಲಿ ಎಲ್ಲ ಹಕ್ಕುಗಳ ಏನು ವಿಷಯವಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಒಂದು ವಿಶೇಷವಾಗಿ ಶೋಭೆಯನ್ನು ತಂದುಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಸರ್ ಈ ಪ್ರೋಗ್ರಾಮ್ನಲ್ಲಿ ಯಾರ್ಯಾರು ಬಂದರು ಸರ್ ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಳಕೇಡದ ಬಾಬಾ ಮತ್ತು ಪೂರ್ಣೇಶ್ವರ ಮಹಾಸ್ವಾಮಿಗಳು ಬೌದ್ಧ ಗುರುಗಳಾದ ಅಮರ್ಜ್ಯೋತಿ ಬಂತೇಜಿ ಮತ್ತು ಸಿಖ್ ಗುರುಗಳು ಗುರ್ಮಿತ್ ಸಿಂಗ್ ಮತ್ತು ಅದೇ ರೀತಿಯಾಗಿ ಇವತ್ತು ಕ್ರಿಶ್ಚಿಯನ್ ಫಾದರ್ ಆದಂಥ ಸಂತೋಷ್ ಬಾಪು ಮತ್ತು ತಾಲೂಕಿನ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅವರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತೀವಿ ಈ ವಿಶೇಷ ಕಾರ್ಯಕ್ರಮ ನೀವು ಮಾಡ್ತಾ ಇದ್ರಲ್ಲ ಡಾಕ್ಟರ್ ಅಂಬೇಡ್ಕರ್ ಸರ್ ಅವರು ಡಾಕ್ಟರ್ ಅಂಬೇಡ್ಕರ್ ಸರ್ ಎಷ್ಟನೇದು ಜಯಂತಿ ಜಯಂತಿ ಮಾಡ್ತಾ ಇದ್ರೆ ಇಲ್ಲ ಜಯಂತಿ ಅಲ್ಲ ಇದು ಸಂವಿಧಾನ ಸಮರ್ಪಣೆ ದಿನವನ್ನಾಗಿ ಇವತ್ತು ರಾಷ್ಟ್ರೀಯ ದಿನಾಚರಣೆಯಾಗಿ ಇವತ್ತು ಆಚರಿಸ್ತಾ ಇದ್ದೇವೆ ಇದು ಒಂದು ಸಂವಿಧಾನ ಇದು ಎಲ್ಲರಿಗೂ ಒಂದು ನ್ಯಾಯ ಮತ್ತು ಸೋದರತ್ವ ಸಮಾನತೆಯನ್ನು ಕಲ್ಪಿಸಿದಂಥ ಎಲ್ಲ ಹಕ್ಕುಗಳನ್ನು ಕಲ್ಪಿಸಿದಂಥ ಒಂದು ಗ್ರಂಥ ಇವತ್ತು ನಾವು ಅದನ್ನು ಸಮರ್ಪಿಸಿ ಅಂಗೀಕರಿಸಿದ್ದೇವೆ ಮತ್ತು ಸಮರ್ಪಿಸಿ ನಮ್ಮನ್ನೇ ನಾವು ಇವತ್ತು ಸಮರ್ಪಿಸಿಕೊಂಡಂಥ ದಿನ ಇವತ್ತು ಗ್ರಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಬರೆದಿದ್ದಾರೆ ಸರ್ ಸರ್ ಅದು ಜೆ ಪಿ ದೊಡ್ಡಮನಿ ಅಂತ ಅತಿನಿಯವರು ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಸ್ತಕವನ್ನು ಮರಾಠಿಯಿಂದ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ ಅದು ಎಷ್ಟು ಭಾಷೆಯಲ್ಲಿ ಸರ್ ಅದು ಕೂಡ ಇವತ್ತು ಬಿಡುಗಡೆಯಾಗಿದೆ ಎಷ್ಟು ಭಾಷೆಯಲ್ಲಿ ಮಾಡಿದ್ದಾರೆ ಅದು ಮರಾಠಿಯಿಂದ ಕನ್ನಡಕ್ಕೆ ಅನುವಾದ ನಿಮ್ಮ ಹೆಸರು ಸರ್ ಬಾಬುರಾವ್ ಅರುಣೋದಯ ರಿಪಬ್ಲಿಕ್ ಆಫ್ ಜೈ ಭೀಮ್ ಇಂಡಿಯಾ ರಾಜ್ಯಾಧ್ಯಕ್ಷ